ಹಾಗೆ ಈ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ನಾನೊಂದು ಕಾಂಗ್ರೆಸ್ನವರಿಗೆ ಈ ಜೂನ್ 1ನೇ ತಾರೀಕಿನಿಂದ ನಾನು ಅವರಿಗೆ ಒಂದು ನನ್ನೊಂದು ಮನವಿ ಏನು ಇದೆ ನಾನು ಹೋರಾಟಕ್ಕೂ ಕೂಡ ರೆಡಿ ಇದ್ದೀನಿ ನೋಡಿ ಈಗ ಗ್ಯಾರಂಟಿ ಕಾರ್ಡ್ ಅಂತ ಕೊಟ್ಬಿಟ್ಟಿದ್ದಾರೆ ಈ ಗ್ಯಾರಂಟಿ ಕಾರ್ಡ್ ಒಳಗಡೆ ಏನು ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತೀವಿ ಅನ್ನಭಾಗ್ಯ 10 ಕೆಜಿ ಕೊಡ್ತೀವಿ ಗೃಹಜ್ಯೋತಿ 200 ಯೂನಿಟ್ ಕೊಡ್ತೀವಿ ಯುವನಿಧಿ 3000 ರೂಪಾಯಿ ಮತ್ತೆ 1500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರೆ ಇದರೊಳಗಡೆ ಒಂದು ಏನು ಹಾಕಿಲ್ಲ ಅಂತಂದ್ರೆ ಇನ್ನೊಂದು ಗ್ಯಾರಂಟಿ ಏನಂದ್ರೆ ಶಕ್ತಿ ಅಂತ ಇನ್ನೊಂದು ಪ್ರಾಜೆಕ್ಟ್ ತಗೊಂಡ್ರೆ ಅದು ಅಂದ್ರೆ ಗ್ಯಾರಂಟಿ ತಗೊಂಡ್ರೆ ಅದು ಉಚಿತವಾಗಿ ಬಸ್ ಪಾಸ್ ಅಂತ ಹೇಳಿದ್ರು ಸರ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಉಪಮುಖ್ಯಮಂತ್ರಿಗಳಾಗಿರುವಂತ ಡಿಕೆ ಶಿವಕುಮಾರ್ ಅವರೇ ನಿಮ್ಮ ಗ್ಯಾರಂಟಿ ಕಾರ್ಡ್ ಅಲ್ಲಿ ಎಲ್ಲಾದರೂ ಕಂಡೀಷನ್ ಸಪ್ಲೈ ಅಂತ ಹಾಕಿದ್ರಾ ಸರ್ ಸ್ಟಾರ್ ಹಾಕಿ ಎಲ್ಲದರಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಕಂಡೀಷನ್ ಸಪ್ಲೈ ಅಂತ ಹಾಕಿರ್ತಾರೆ ಅಂದ್ರೆ ಷರತ್ತುಗಳು ಅನ್ವಯ ಅಂತ ಎಲ್ಲೂ ಹಾಕಿಲ್ಲ ನೀವು ಎಲ್ಲ ಗೃಹ ಲಕ್ಷ್ಮಿ ಅಂತಂದ್ರೆ ಮನನಲ್ಲಿರುವಂತ ಯಜಮಾನಿಗೆ 2000 ರೂಪಾಯಿ ಕೊಡ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ರು ಇಲ್ಲೇ ಮೈಸೂರಿನಲ್ಲೇ ಬಂದು ಸಭೆ ಬಂದುಬಿಟ್ಟು 200 ಯೂನಿಟ್ ಕರೆಂಟ್ ಅನ್ನು ಫ್ರೀ ಕೊಡ್ತೀವಿ ಅಂದ್ರು ನನಗೂ ಕೊಡ್ತೀನಿ ಈ ಸ್ಟೇಜ್ ಅಲ್ಲಿ ಕೂತಾರು ಕೊಡ್ತೀವಿ ಮುಂದೆ ಕೂತಾರು ಕೊಡ್ತೀವಿ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದ್ರು ಮಹಿಳೆಯರಿಗೆ ಶಕ್ತಿಯನ್ನ ಗ್ಯಾರಂಟಿ ಮುಖಾಂತರವಾಗಿ ಉಚಿತವಾಗಿ ಬಸ್ ನಿಮಗೆ ಬಸ್ ಪ್ರಯಾಣ ಕೊಡ್ತೀವಿ ಅಂತ ಹೇಳಿದ್ರಿ ತವರ ಮನೆಗೆ ಬೇಕಾದ್ರೆ ಹೋಗ್ಬೋದು ಅಥವಾ ಅತ್ತೆ ಮನೆಗೆ ಬೇಕಾದ್ರು ಹೋಗ್ಬೋದು ನೆಂಟ್ರಿಸ್ಟ್ ಮನೆಗೆ ಬೇಕಾದ್ರೆ ಹೋಗ್ಬೋದು ತೀರ್ಥಯಾತ್ರೆ ಬೇಕಾದ್ರೂ ಹೋಗ್ಬೋದು ಎಲ್ಲ ಸ್ಪಷ್ಟವಾಗಿ ಹೇಳಿದ್ರಲ್ಲ ಸರ್ ಇದಕ್ಕೆ ನೀವೇನೋ ಮೊನ್ನೆ ಕ್ಯಾಬಿನೆಟ್ ಕ್ಯಾಬಿನೆಟ್ ಡಿಸಿಷನ್ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ತೀರ್ಮಾನ ತಗೊಂಡ್ರು ಕ್ಯಾಬಿನೆಟ್ ಇದ್ರ ಇನ್ನೂ ಕೂಡ ಷರತ್ತುಗಳೊಂದಿಗೆ ಇದ್ರೂ ಕೂಡ ಏನು ಕಂಡೀಷನ್ಸ್ ಅನ್ನೆಲ್ಲ ಹಾಕ್ತೀವಿ ಅಂತ ಯಾಕೆ ಸರ್ ಈ ಪ್ರಶ್ನೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಕರ್ನಾಟಕದಲ್ಲಿ 1 ಕೋಟಿಗಿಂತ ಹೆಚ್ಚು ಕುಟುಂಬಗಳಿದ್ದಾವೆ ಎಲ್ಲಾದರೂ ನಿಮ್ಮ ಹತ್ರ ಡೀಟೇಲ್ ಆಲ್ರೆಡಿ ಇದೆ ಬಿಪಿಎಲ್ ಕಾರ್ಡ್ ಎಷ್ಟಿದೆ ಎಪಿಎಲ್ ಕಾರ್ಡ್ ಇಚ್ಚಿ ನೀವು ಅಲ್ಲಿ ಬಿಪಿಎಲ್ ಎಪಿಎಲ್ ಅಂತ ಹೇಳಿಲ್ಲ ಎಲ್ಲ ಮಹಿಳೆಯರಿಗೂ ಅಂತ ಹೇಳಿದೆ ಎಲ್ಲರ ಮನೆಯಲ್ಲೂ ಕಷ್ಟ ಇದೆ ಅದು ದೀನ ದಲಿತರು ಇರ್ಬೋದು ಮಿಡ್ಲ್ ಕ್ಲಾಸ್ ಇರ್ಬೋದು ಅಪರ್ ಮಿಡ್ಲ್ ಕ್ಲಾಸ್ ಇರ್ಬೋದು ಎಲ್ಲರಿಗೂ ಸಮಸ್ಯೆ ಇದೆ ಸರ್ ತಕ್ಷಣಕ್ಕೆ ಜೂನ್ 1ನೇ ತಾರೀಕು ನಾವು ಕಾಯ್ತೀವಿ ನೀವು ಕೆಲವು ಯೋಜನೆ ಎಲ್ಲಾ ಯೋಜನೆಗಳನ್ನು ನಾನು ಹೇಳಲ್ಲ 200 ಯೂನಿಟ್ ನಾನು ರಾಜ್ಯದ ಜನರಿಗೆ ಕರೆ ಕೊಡ್ತೀನಿ ಜೂನ್ 1ನೇ ತಾರೀಕಿನಿಂದ ರಾಜ್ಯದಲ್ಲಿ ನಿಮ್ಮನೆ ಕರೆಂಟ್ ಬಿಲ್ 200 ಯೂನಿಟ್ ಗಿಂತ ಕಡಿಮೆ ಬಂತು ಅಂತಂದ್ರೆ ನಿಮ್ಮ ಬಳಕೆ ಏನದು ದಯವಿಟ್ಟು ಯಾರು ಬಿಲ್ ಕಟ್ಟಕ್ಕೆ ಹೋಗಬೇಡಿ 200 ಯೂನಿಟ್ ಗಿಂತ ಜಾಸ್ತಿ ಆಯ್ತು ಅಂತ ತಿಳ್ಕೊಳ್ಳಿ 200 ಯೂನಿಟ್ ಫ್ರೀ ಎಲ್ಲರಿಗೂ ಇಲ್ಲಿ ಯಾರಿಗೂ ಆತಾರತಮ್ಯಲ್ಲ ಬಡವ ಬಲ್ಲಿದ ಇನ್ನೊಬ್ಬ ಅಂತ ಯಾರಿಲ್ಲ ಎಲ್ಲರಿಗೂ 200 ಯೂನಿಟ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಹೇಳಿದ್ರು ನನಗೂ 200 ಯೂನಿಟ್ ಅಂತಾನೆ ಸಿದ್ದರಾಮಯ್ಯನವರು ಏನು ಬಡವರಲ್ಲಲ್ಲ ಟ್ಯಾಕ್ಸ್ ಪೇಯರ್ ತಾನೆ ಅವರು ಹಾಗಾಗಿ ಅವರಿಗೂ ಸಿಗುತ್ತೆ ಅಂದ್ರೆ ಇದು ಎಲ್ಲರಿಗೂ ಸಿಗಲೇಬೇಕು 200 ಯೂನಿಟ್ ಗಿಂತ 205 ಆಯ್ತು 210 ಆಯ್ತು ಅಂತ ತಿಳ್ಕೊಳ್ಳಿ ಆ 10 ಯೂನಿಟ್ಗೂ 5 ಯೂನಿಟ್ಗೂ ಮಾತ್ರ ಬಿಲ್ ಕೊಡಿ 200 ಯೂನಿಟ್ ಎಲ್ಲರಿಗೂ ಫ್ರೀ ನೀವು ಕೊಡ್ಬೇಕು ಇದನ್ನ ನಿಮ್ಮ ಮಾತಿನಂತೆ ನಾವೇ ನಿಮ್ಮನ್ನ ನಾವಾಗೆ ಕೊಡಿ ಅಂತ ನಿಮ್ಮನ್ನ ಕೇಳಕ್ ಬಂದಿಲ್ಲ ನೀವು 200 ಯೂನಿಟ್ ಅನ್ನ ಕೊಡಲೇಬೇಕು ಜೂನ್ 1ನೇ ತಾರೀಕಿನಿಂದ ದಯವಿಟ್ಟು ರಾಜ್ಯ ಜನರಿಗೆ ನಾನು ಕರೆ ಕೊಡ್ತೀನಿ ಮೈಸೂರಿನ ಸಂಸದನಾಗಿ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಕರೆ ಕೊಡ್ತೀನಿ ನನ್ನ ಮೈಸೂರು ಮತ್ತು ಕೊಡಗಿನಲ್ಲಿ ನಾನು ಹೋರಾಟನ ಕೂಡ ಕೈಗೆತ್ತಿಕೊಳ್ತೀನಿ 1ನೇ ತಾರೀಕಿನಿಂದ 200 ಯೂನಿಟ್ಗಿಂತ ಕಡಿಮೆ ನಿಮ್ಮ ಕರೆಂಟ್ ಬಿಲ್ ಬಂತು ಅಂತಂದ್ರೆ ನೀವು ಯಾರನ್ನೂ ಕಟ್ಟಬೇಡಿ 200 ಯೂನಿಟ್ಗಿಂತ ಜಾಸ್ತಿ ಆಯಿತು ಅಂತ ತಿಳ್ಕೊಳ್ಳಿ ಆ ಜಾಸ್ತಿ ಆಗಿರೋ ಯೂನಿಟ್ ಏನಿದೆ ಅಷ್ಟಕ್ಕೆ ಮಾತ್ರ ಬೆಲೆ ಹಾಕಿ ಅದಕ್ಕೆ ಬಿಲ್ ಅನ್ನ ಕೊಡಿ ಅಂತ ಹೇಳಿ ನಾನು ಅದನ್ನು ಕರ್ನಾಟಕ ಸರ್ಕಾರವನ್ನ ಕೇಳ್ಕೊಳ್ತೀನಿ ನಿಮ್ಮ ಮಾತಿನಂಗೆ ನೀವು ನಡ್ಕೊಳ್ಳಿ